ಇವತ್ತು ಉತ್ತರ ಕರ್ನಾಟಕದ ಅವಘಡ ಮನುಷ್ಯ ಮಲ್ಲು ಜಮಖಂಡಿಯನ್ನ ಮತ್ತೆ ಅವ್ರ ಟೀಮಿಗೆ ಭೇಟಿ ಆಗಿ ಬಂದಿವಿ ಹೆಂಗ್ ಅಂತ ಹೇಳಿ ನೋಡ್ರಿ. ಬೆಳಗ್ಗೆ ಹೆಗಲ ಮೇಲೆ ಗಾಡಿ ಇಟ್ಕೊಂಡು ಪೆಟ್ರೋಲ್ ಗಾಡಿ ಸ್ಟಿಂಗ್ ಶುರು ಇನ್ನೊಂದ್ ಸ್ವಲ್ಪ ಜೋರ್ ಬಿಟ್ರೆ ನಾವು ಹಾರಿ ಹೋಗ್ತೀವಿ. ಗಾಡಿ ಹಾರಿ ಹೋಗ್ತೀವಿ ರೋಡ್ ಕಿತ್ ಬೀಳ್ತೈತಿ ಅನ್ನೋ ಎಕ್ಸಿಲೇಟರ್ ಕಾಲ್ ಮಾಡಿ ನಾವು ಹೋಗೋ ಸ್ಪೀಡಿಗೆ ಅಂಜು ರೋಡ ಹಿಂದ್ ಹೊಂಟೈತಿ. ಅಲ್ಲಿ ಸೀದಾ ಜಮಖಂಡಿ ನಮ್ ಕಡೆ ಬಂದೈತಿ. ಬಂದ್ಮೇಲೆ ಎಲ್ಲಿ ಹೋಗ್ಬೇಕಂತ ಅದಕ್ಕೆ ಮಲ್ಲು ಅಣ್ಣಗಳು ಟೀಮಿಗೆ ಕಾಲ್ ಮಾಡಿದ್ನಿ. ಅಣ್ಣಗಳು ಲೊಕೇಶನ್ ಹಾಕ್ಯಾರ ಬರ್ರಿ ಅಂತೇಳಿ ಈ ಗೂಗಲ್ ಬಾಬಾ ಅವ್ರ ಜೊತೆ ಎಲ್ಲೆಲ್ಲಿ ಕರ್ಕೊಂಡು ಹೋಗ್ತಾರ ಅಲ್ಲಿ ಹೋಗಿ ಬರೋಣ ಅಂತ ಬರ್ರಿ. ಅಲ್ಲಿ ಸೀದಾ ಒಂದ್ ಕೈಯಾಗ ಮ್ಯಾಪ ಒಂದ್ ಕೈಯಾಗ ಬೈಕ್ ಹಿಡ್ಕೊಂಡ ನೋಡ್ರಿ ನಾವು ಬಂದ್ಬಿಟ್ಟಿವಿ ಮಲ್ಲು ಅಣ್ಣಗಳು ಸ್ಟುಡಿಯೋಕ ಒಳಗೆ. ಇಲ್ಲಿ ಅಣ್ಣಗಳು ಸ್ವಲ್ಪ ಬಿಜಿ ಅದಾರ. ಇಲ್ಲಿ ನೋಡ್ರಿ ವಿಶಾಲಣ್ಣ ಮಲ್ಲು ಅಣ್ಣ ಮತ್ತೆ ದಾನೇಶ್ ಅಣ್ಣ ಶುಕ್ರು ಆದ್ರ ಆನಂದನ ಒಬ್ರು ಮಿಸ್ ಆದ್ರು. ಅಣ್ಣ ಯೂಟ್ಯೂಬ್ ತೆಗಿಸ್ತೀನಿ ಅಂತಂದ್ರು ಮಲ್ಲು ಅಣ್ಣ ಒಂಥರ ಚಲೋ ಮನುಷ್ಯ ಅನ್ಸಿದ್ರ. ಅಲ್ಲಿ ಹೋದ್ಮೇಲೆ ಭಾರಿ ರೆಸ್ಪಾನ್ಸ್ ಮಾಡಿದ್ರ. ಇಲ್ಲಿ ಇನ್ನೊಂದ್ಸಲ ಮಲ್ಲು ಅಣ್ಣ ಥ್ಯಾಂಕ್ಸ್ ಅನ್ಕೋತ ನಾವು ವಾಪಸ್ ಹೋಗೋಣ ಅಂತ ಬರ್ರಿ. ಸುಮ್ ಮನಿಗೆ ಹೋಗ್ಬೇಕಂದ್ರೆ ಒಳಗಿನ ಹೊಳಗೆ ಕೇಳಿಲ್ಲ. ಅದಕ್ಕೆ ಜಮಖಂಡಿ ಪ್ಯಾಲೇಸ್ ನೋಡ್ಬೇಕನ್ನೋ ತಿಂಡಿ ಬಂತು. ಅದಕ್ಕೆ ಸೀದಾ ಜಮಖಂಡಿ ರಾಜವಾಡೆ ನೋಡಕ್ ಬಂದ್ಬಿಟ್ಟಿವಿ. ಆದ್ರೆ ಇಲ್ಲಿ ಬಂದ್ಮೇಲೆ ಗೊತ್ತಾಯ್ತು ಒಳಗೆ ಬಿಡಂಗಿಲ್ಲ ಅಂತೇಳಿ ಅದಕ್ಕೆ ಹೋಗ್ಬೇಕನ್ನೋ ತಿಂಡಿ ಮಡಿಚ್ ಕಿಶಾಗಿ ಇಟ್ಕೊಂಡ ಹಲ್ಕಿಸ್ಕೊಂತ ವಾಪಸ್ ಹೊಂಟ್ಬಿಟ್ಟಿವಿ. ಅಲ್ಲಿ ನೆಕ್ಸ್ಟ್ ನಮ್ಮ ನಡೆ ಕಡಪಟ್ಟಿ ಬಸವನ ಕಡೆ ಅನ್ಕೋತ ನಾವಲ್ಲ ನಮ್ಮ ಬೈಕ್ ಹೊಂಟೈತಿ ಅದ್ರ ಜೊತೆ ನಾವು ಹೋಗೋಣ ಅಂತ ಬರ್ರಿ. ಇಲ್ಲಿ ದೇವಸ್ಥಾನದೊಳಗೆ ಎಂಟ್ರಿ ಆಗಿ ಅಲ್ಲಿಂದ ಗುಡಿ ಒಳಗೆ ಬಂದಿವಿ. ಏನೋ ಪಾಸಿಟಿವ್ ಎನರ್ಜಿ ಐತಿ ಇಲ್ಲಿ. ಅದಕ್ಕೆ ದೇವ್ರಿಗೆ ನಮಸ್ಕಾರ ಮಾಡ್ಕೊಂಡು ಹಂಗ ಇಲ್ಲಿ ಬಕ್ಕೊಂಡು ಹೊರಗೆ ಬಂದ್ಬಿಟ್ಟಿವಿ. ನನಗೆ ರುದ್ರಾಕ್ಷಿ ತಗೋಬೇಕು ಅನ್ಸಿತ್ರೆ ಅದಕ್ಕೆ ಈ ರುದ್ರಾಕ್ಷಿ ತಗೊಂಡ್ಬಿಟ್ಟಿನಿ. ಇದು ಹೊಳೆ ಅಂತಾರಂತ್ರಿ. ಪರ್ಸು ಈಗ ಹೇಳ್ದ ನನಗೂ ಈಗ ಗೊತ್ತಾಯ್ತ್ರಿ ಇದು ಹೊಳೆ ಅಂತಾರಂತೇಳಿ. ಹಂಗ ಬ್ರಿಡ್ಜ್ ಮ್ಯಾಗಿಂದ ಹೋಗೋಣ ನನ್ಗೆ ಏನೋ ಒಂದು ಅನ್ಸಾತೈತ್ರಿ. ಏನಂದ್ರ ಏನಿಲ್ಲ ಬೈಕ್ ಮ್ಯಾಗ ಒಂದು ಬ್ರಿಡ್ಜ್ ಮ್ಯಾಗ ಹೊಂಟಿನಿ ಅನ್ಸಾತೈತಿ. ಅಲ್ಲಿ ಇದು ನೋಡ್ಲಕ್ ಸೇಮ್ ಅಂಗಡಿ ಕತ್ಲೆ ಐತಿ ಅನ್ಕೊಂತ ಒಳಗೆ ಹೊಂಟಿವಿ. ಅಲ್ಲಿ ಸೇಮ್ ಬಜಿ ಮತ್ತೆ ಮಿರಿಂಡ ಕತ್ಲೆ ಅದಾವ. ಅದಕ್ಕೆ ಸಮಾಧಾನ ಬಂದ ಒಂದು ದೊಡ್ಡ ಗಿಡದ ಸಣ್ಣ ನೆಲ ಬಂದ್ ಕೂತೈತಿ. ನಾವು ನೆಲದ ಮ್ಯಾಗ ಕುಂತೀವಿ. ಬಿಸಿ ಬಿಸಿ ಬಜಿ ಜೊತೆ ತಮ್ಮ ಮಿರಿಂಡ ಕುಡಿಯಾತೀವಿ. ಅಲ್ಲಿ ಮನ್ಯಾಗ ಪರ್ಸನ್ ಬಿಟ್ಟು ಸಾಲ ಗಾಡಿ ಟ್ಯೂಷನ್ ಕಾಯಕ್ ನಮ್ಮ ಮಾಮ ಮತ್ತೆ ರಾಜಣ್ಣ ಅಂತೇಳಿ ಬಂದ್ ಕೂತ್ಬಿಟ್ಟಿನಿ.